ಬಚ್ಚೋ, ಇದು ಪ್ರಾಜೆಕ್ಟ್ ಮೇಜ್. ನೀವೆಲ್ಲರೂ ಈ ಭೂಮಿಯಲ್ಲಿ ಬೆಳೆನ ಬೆಳಿಬೇಕಾಗತ್ತೆ. ನೀವೇ ಸ್ವತಃ ಕೈಯಿಂದ ಹೋಗಿ ಬೀಜನ ಬಿತ್ತಬೇಕು, ಅದನ್ನ ಸೂಕ್ಷ್ಮವಾಗಿ ನೋಡ್ಕೋಬೇಕು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬೇಕು, ಅದನ್ನ ದೊಡ್ಡದು ಮಾಡ್ಬೇಕು. ಯಾರ ಬೆಳೆ ಚೆನ್ನಾಗ್ ಬೆಳೆಯುತ್ತೋ ಅವರಿಗೆ ಫಸ್ಟ್ ಪ್ರೈಸ್ ಕೊಡಲಾಗುತ್ತೆ. ಮೊದಲೇ ಬಹುಮಾನ ನನಗೆ ಸಿಗೋದು. ನಾನ್ ಎಲ್ರಿಗಿಂತ ಕಾಸ್ಟ್ಲಿ ಆದ ಗೊಬ್ಬರ ಹಾಕ್ತೀನಿ. ನನ್ನ ಅಪ್ಪನ ಹತ್ರ ತುಂಬಾ ದುಡ್ಡಿದೆ. ಅದು ಬೆಳೆ ಬೆಳೆದು ದೊಡ್ಡದಾದ್ಮೇಲೆ ಗೊತ್ತಾಗತ್ತೆ ಪ್ರೀತಿಯ ಮಗು. ನೀವಿನ್ನು ಶುರು ಮಾಡ್ಕೊಳ್ಳಿ ಮಕ್ಕಳ. ಆಲ್ ದ ಬೆಸ್ಟ್, ಟೇಕ್ ಕೇರ್. ಮೊದಲು ನಾನೇ ನೀರ್ ಹಾಕ್ತೀನಿ ನನ್ನ ಗಿಡಗಳಿಗೆ. ನನ್ನ ಗಿಡಗಳು ತುಂಬಾ ಚೆನ್ನಾಗಿರುತ್ತೆ. ಇದೇನ್ ಜಾದು ಆಗ್ತಾ ಇದೆ? ವೀರ್ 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 ಎಲ್ಲಿದ್ಯಾ ವೀರ್? ವೀರ್ ನೋಡು, ನೀನೇನೋ ಜಾದು ಮಾಡಿದ್ಯಾ. ನಾನ್ ನನ್ನ ಗಿಡಕ್ಕೆ ನೀರ್ ಹಾಕಿದ್ರು ನಿನ್ ಗಿಡದ ಹತ್ರ ಹೋಗ್ತಾ ಇದೆ. ಬಂಟಿ, ನೀನು ಖಂಡಿತವಾಗ್ಲೂ ತಪ್ಪು ತಿಳ್ಕೊಂಡಿರ್ಬೇಕು. ಓಕೆ ಬಾಯ್. ನನ್ನ ಹತ್ರನೂ ಯಾವಾಗ್ಲೂ ಹೀಗೆ ಆಗಾಗುತ್ತೆ. ಗಿಡಗಳನ್ನ ಈ ಪಕ್ಷಿ ಮತ್ತೆ ಕಾಗೆಗಳಿಂದ ಕಾಪಾಡೋದಕ್ಕೆ ಈ ಸ್ಕೇರ್ ಕ್ರೋ ಹಾಕ್ತಾರೆ. ಬಿಡು ಬಿಡು, ನಿನಗೆ ಸ್ಕೇರ್ ಕ್ರೋ ಅಂದ್ರೆ ಏನು ಅಂತಾನು ಗೊತ್ತಿರಲ್ಲ. ನಿನಗೆ ಹೇಳೇನ್ ಪ್ರಯೋಜನ? ನಾವು ಸ್ಕೇರ್ ಕ್ರೋ ತಗೊಂಬಂದಿದೀವಿ, ಅದು ಇಲ್ಲೇ ರೋಡ್ ಸೈಡ್ ಹತ್ರ ಇದೆ. ಬಾ ಇಮ್ಲಿ, ನಮ್ಮ ಸ್ಕೇರ್ ಕ್ರೋನ ತಗೊಂಬರೋಣ. ಯಾವಾಗ ಈ ವೀರು ತಮಾಷೆ ಮಾಡ್ತಾನೋ ಆಗ ನನ್ಗೆ ಕೋಪ ಬರುತ್ತೆ, ಮತ್ತೆ ನನ್ಗೆ ಕೋಪ ಬಂದಾಗ ಆಗತ್ತೆ ನಾನ್ ಜಾದು ಮಾಡ್ತೀನಿ. ನಾನು ಗಿಡಗಳನ್ನ ಬೆಳೆಸಿದ್ದೆ, ಆದ್ರೆ ಈಗ ಅದು ಹಾವಾಗಿದೆ. ಲಾಲಿಪಾಪ್ ಹಾವಲ್ಲ ಅದು, ಲಾಲಿಪಾಪ್. ನನ್ನ ಜಾಗದಲ್ಲಿ ಲಾಲಿಪಾಪ್ಗಳು ಬೆಳೆದಿವೆ. ಲಾಲಿಪಾಪ್, ನಾನು ಮಹಾನುಭಾವ, ಸರ್ವ ಶಕ್ತಿಯನ್ನು ಹೊಂದಿರೋನು, ಶಕ್ತಿಮಾನ್. ಈಗ ನಿನ್ನ ಶಕ್ತಿಯನ್ನ ತೆಗಿತೀನಿ.